ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಶುಕ ಉವಾಚ. ಐಲಸ್ಯ ಚೋರ್ವಶೀ ಗರ್ಭಾತ್ ಷಡಾಸನ್ನಾತ್ಮಜಾ ನೃಪ. ಆಯುಶ್ರುತಾಯುಃ ಸತ್ಯಾಯುರಯೋಥ ವಿಜಯೋ ಜಯಃ. ಶ್ರುತಾಯೋರ್ವಸುಮಾನ್ ಪುತ್ರಃ ಸತ್ಯಾಯೋಶ್ಚ ಶ್ರುತಂಜಯಃ. ರಯಸ್ಯ ಸುತ ಏಕಶ್ಚ ಜಯಸ್ಯ ತನಯೋಮಿತಃ. ಭೀಮಸ್ತು ವಿಜಯಸ್ಯಾಥ ಕಾಂಚನೋ ಹೋತ್ರಕಸ್ತತಃ. ತಸ್ಯ ಜಹ್ನುಃ ಸುತೋ ಗಂಗಾಂ ಗಂಡೂಷೀಕೃತ್ಯ ಯೋಪಿಬತ್. ಜಹ್ನೋಸ್ತು ಪೂರುಸ್ತತ್ಪುತ್ರೋ ಬಲಾಕಶ್ಚಾತ್ಮಜೋ ಜಗಃ. ತತಃ ಕುಶಃ ಕುಶಸ್ಯಾಪಿ ಕುಶಾಂಬುಸ್ತನಯೋ ವಸುಃ. ಕುಶನಾಭಶ್ಚ ಚತ್ವಾರೋ ಗಾಧಿರಾಸೀತ್ ಕುಶಾಂಬುಜಃ. ತಸ್ಯ ಸತ್ಯವತೀಂ ಕನ್ಯಾಂ ಋಚೀಕೋ ಯಾಚ ತದ್ವಿಜಃ. ವರಂ ವಿಸದೃಶಂ ಮತ್ವಾ ಗಾಧಿರ್ಭಾರ್ಗವಮಬ್ರವೀತ್. ಏಕತಃ ಶ್ಯಾಮಕರ್ಣಾನಾಂ ಹಯಾನಾಂ ಚಂದ್ರವರ್ಚಸಾಂ. ಸಹಸ್ರಂ ದೀಯತಾಂ ಶುಲ್ಕಂ ಕನ್ಯಾಯಾಃ ಕುಶಿಕಾವಯಂ. ಇತ್ಯುಕ್ತಸ್ತನ್ಮತಂ ಜ್ಞಾತ್ವಾ ಗತಃ ಸ ವರುಣಾಂತಿಕಂ. ಆನೀಯ ದತ್ವಾ ತಾನಶ್ವಾನುಪಯೇಮೇ ವರಾನನಾಂ. ಸ ಋಷಿಃ ಪ್ರಾರ್ಥಿತಃ ಪತ್ನ್ಯಾ ಶ್ವಶ್ರುವಾಚಾಪತ್ಯಕಾಮ್ಯಯಾ. ಶ್ರಪಯಿತ್ವೋಭಯೈರ್ಮಂತ್ರೈಶ್ಚರುಂ ಸ್ನಾತುಂ ಗತೋ ಮುನಿಃ. ತಾವತ್ ಸತ್ಯವತೀ ಮಾತ್ರಾ ಸ್ವಚರುಂ ಯಾಚಿತಾ ಸತಿ. ಶ್ರೇಷ್ಠಂ ಮತ್ವಾ ತಯಾ ಯಚ್ಛನ್ಮಾತ್ರೇ ಮಾತುರದತ್ ಸ್ವಯಂ. ತದ್ವಿಜ್ಞಾಯ ಮುನಿಃ ಪ್ರಾಹ ಪತ್ನೀಂ ಕಷ್ಟಮಕಾರಶೀಃ. ಘೋರೋ ದಂಡಧರಃ ಪುತ್ರೋ ಭ್ರಾತಾ ತೇ ಬ್ರಹ್ಮವಿತ್ತಮಃ. ಪ್ರಸಾದಿತಃ ಸತ್ಯವತ್ಯಾಮೈವಂ ಭೂದಿತಿ ಭಾರ್ಗವಃ. ಅಥ ತರ್ಹಿ ಭವೇತ್ ಪೌತ್ರೋ ಜಮದಗ್ನಿಸ್ತತೋऽಭವತ್. ಸಾ ಚಾಭೂತ್ ಸುಮಹಾಪುಣ್ಯಾ ಕೌಶಿಕೀ ಲೋಕಪಾವನಿ. ರೇಣೋಃ ಸುತಾಂ ರೇಣುಕಾಂ ವೈ ಜಮದಗ್ನಿರುವಾಹಯ. ತಸ್ಯಾಂ ವೈ ಭಾರ್ಗವರ್ಷೇ ಸುತಾ ವಸುಮದಾದಯಃ. ಯವೀಯಾಂಜಜ್ಞಯೇ ತೇಷಾಂ ರಾಮಜಿತ್ಯಭಿವಿಶ್ರುತಃ. ಯಮಾಹುರ್ವಾಸುದೇವಾಂಶಂ ಹೈಹಯಾನಾಂ ಕುಲಾಂತಕಂ. ತ್ರಿಸ್ಸಪ್ತಕೃತ್ವೋ ಯ ಇಮಾಂ ಚಕ್ರೆ ನಿಹಿ ಕ್ಷತ್ರಿಯಾಂ ಮಹೀಂ. ದುಷ್ಟಂ ಕ್ಷತ್ರಂ ಭುವೋ ಭಾರಮಬ್ರಹ್ಮಣ್ಯಮನೀನಶತ್. ರಜಸ್ತಮೋ ವೃತಮಹನ್ ಫಲ್ಗುನ್ಯಪಿ ಕೃತೇಂಹಸಿ. ರಾಜೋವಾಚ. ಕಿಂತದಂಹೋ ಭಗವತೋ ರಾಜನ್ಯೈರಜಿತಾತ್ಮಭಿಃ. ಕೃತಂ ಯೇನ ಕುಲಂ ನಷ್ಟಂ ಕ್ಷತ್ರಿಯಾಣಾಮಭೀಕ್ಷ್ಣಶಃ. ಶ್ರೀಶುಕ ಉವಾಚ. ಹೈಹಯಾನಾಮಧಿಪತಿರರ್ಜುನಃ ಕ್ಷತ್ರಿಯಋಷಭಃ. ದತ್ತನ್ನಾರಾಯಣಸ್ಯಾಂಶಮಾರಾಧ್ಯ ಪರಿಕರ್ಮಭಿಃ. ಬಾಹೂನ್ ದಶಶತಂ ಲೇಭೆ ದುರ್ಧರ್ಷತ್ವಮರಾತಿಷು. ಅವ್ಯಾಹತೇಂದ್ರಿಯೌಜಶ್ರೀತೇಜೋ ವೀರ್ಯಯಶೋಬಲಂ. ಯೋಗೇಶ್ವರತ್ವಮೈಶ್ವರ್ಯಂ ಗುಣಾಯತ್ರಾಣಿಮಾದಯಃ. ಚಚಾರಾವ್ಯಾಹತಗತಿರ್ಲೋಕೇಷು ಪವನೋ ಯಥಾ. ಸ್ತ್ರೀರತ್ನೈರಾವೃತಃ ಕ್ರೀಡನ್ ರೇವಾಂಭಸಿ ಮದೋತ್ಕಟಃ. ವೈಜಯಂತೀಂ ಸೃಜಂ ಬಿಭ್ರದ್ರುರೋಧಸರಿತಂ ಭುಜೈಃ. ವಿಪ್ಲಾವಿತಂ ಸ್ವಶಿಬಿರಂ ಪ್ರತಿಸ್ರೋತಃ ಸರಿಜ್ಜಲೈಃ. ನಾಮೃಷ್ಯತ್ತಸ್ಯ ತದ್ವೀರ್ಯಂ ವೀರಮಾನೀ ದಶಾನನಃ. ಗೃಹೀತೋ ಲೀಲಯಾ ಸ್ತ್ರೀಣಾಂ ಸಮಕ್ಷಂ ಕೃತಕಿಲ್ಬಿಷಃ. ಮಾಹಿಷ್ಮತ್ಯಾಂ ಸನ್ನಿರುದ್ಧೋ ಮುಕ್ತೋ ಯೇನ ಕಪಿರ್ಯಥಾ. ಸ ಏಕದಾ ತು ಮೃಗಯಾಂ ವಿಚರನ್ ವಿಪಿನೇ ವನೆ. ಯದೃಚ್ಛಯಾಶ್ರಮಪದಂ ಜಮದಗ್ನೇರುಪಾವಿಶತ್. ತಸ್ಮೈ ಸ ನರದೇವಾಯ ಮುನಿರರ್ಹಣಮಾಹರತ್. ಸಸೈನ್ಯಾಮಾತ್ಯವಾಹಾಯ ಹವಿಷ್ಮತ್ಯಾ ತಪೋಧನಃ. ಸ ವೀರಸ್ತತ್ರ ತದ್ದೃಷ್ಟ್ವಾ ಆತ್ಮೈಶ್ವರ್ಯಾತಿಶಾಯನಂ. ತನ್ನಾದ್ರಿಯತಾಗ್ನಿಹೋತ್ರ್ಯಾಂ ಸಾಭಿಲಾಷಃ ಸಹೈಹಯಃ. ಹವಿರ್ಧಾನೇ ಮೃಷೇರ್ದರ್ಪಾನ್ನರಾನ್ ಹರ್ತುಮಚೋದಯತ್. ತೇ ಚ ಮಾಹಿಷ್ಮತೀಂ ನಿನ್ಯುಃ ಸವತ್ಸಾಂ ಕ್ರಂದತೀಂ ಬಲಾತ್. ಅಥ ರಾಜನೆ ನಿರ್ಯಾತೆ ರಾಮ ಆಶ್ರಮ ಆಗತಃ. ಶ್ರುತ್ವಾ ತತ್ತಸ್ಯ ದೌರಾತ್ಮ್ಯಂ ಚುಕ್ರೋಧಾಹಿರಿವಾಹತಃ.
घोरमादाय परशुं सतूणञ्चर्मकार्मुकम् अन्वधावत दुर्धर्षो मृगेन्द्र इव यूथपम् तमापतन्तं भृगुवर्यमोजसा धनुर्धरं बाणपरश्वधायुधम् ऐणेयचर्माम्बरमर्कधामभिर्युतं जटाभिर्ददृशे पुरीं विशन् अचोदयद्धस्तिरथाश्वपत्तिभिर्गदासि बाणर्ष्टिशतघ्निशक्तिभिः अक्षौहिणे सप्तदशातिभीषणास्ता राम एको भगवानसूदयत् यतो यतोऽसौ प्रहरत्परश्वथो मनोनिलौजाः परचक्रसूदनः ततस्ततश्छिन्नभुजोरुकन्धरा निपेतुरुर्व्यां हतसूतवाहनाः दृष्ट्वा स्वसैन्यं रुधिरौघकर्दमेरणाजिरे रामकुठारसायकैः विवृक्णचर्मध्वजचापविग्रहन्निपातितं हैहयापतदृशा अथार्जुनः पञ्चशतेषु बाहुभिर्धनुषु बाणान् युगपत्ससन्दधे रामाय रामोऽस्त्रभृतां समग्रणेस्तान्येकधन्वेषुभिराच्छिनत्समम् पुनः स्वहस्तैरचलान् मृधेऽङ्घ्रिपानुत्क्षिप्य वेगादभिधावतो युधि भुजान् कुठारेण कठोरनेमिना चिच्छेद रामप्रसभन्त्वहेरिव कृत्तबाहोः शिरस्तस्य गिरेः शृङ्गमिवाहरत् हते पितरि तत्पुत्रा अयुतं दुद्रुवुर्भजात् अग्निहोत्रीमुपावर्त्य स वत्सां परवीरः समुपेत्याश्रमं पित्रे परिक्लिष्टां समर्पयत् स्वकर्म तत्कृतं रामः पित्रे भ्रातृभ्य एव च वर्णयामास तच्छ्रुत्वा जमदग्निरभाषत राम राम महाबाहो भवान् पापमकारशीत् अवधीन्नरदेवं यत्सर्वदेवमयं वृथा वयं हि ब्राह्मणास्तादक्षमयार्हणताङ्गताः यया लोकगुरुर्देवः पारमेष्ठ्यमगात्पदम् क्षमया रोचते लक्ष्मीर्ब्राह्मी सौरी यथा प्रभा क्षमिणामाशु भगवां स्तुष्यते हरिरीश्वरः राज्ञो मूर्धाभिषिक्तस्य वधो ब्रह्मवधाद्गुरुः तीर्थसंसेवया चाम्हो जह्यङ्गाच्युतचेतनः इति श्रीमद्भागवते महापुराणे पारमहंस्यां संहितायां नवमस्कन्धे पञ्चदशोऽध्यायः सर्वत्र गोविन्दनामसङ्कीर्तनं गोविन्द गोविन्द।